ವೆಲ್ಕಮ್ ಟು ಸ್ವಾತಿ ಸ್ಪೆಷಲ್ ಫುಡ್. ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ನಾವೇನು ರೆಸಿಪಿ ಮಾಡಿದ್ದೀವಿ ಅಂದರೆ ಕೆಮ್ಮು ನೆಗಡಿ ಎಲ್ಲ ಕಮ್ಮಿ ಆಗೋಕ್ಕೆ ಟಾನಿಕ್, ಅದಕ್ಕೆ ಬೇಕಾಗಿರೋ ಸಾಮಾನು. ಈಗ ಬನ್ನಿ ಹೋಗಿ ನೋಡೋಣ. ನೆಗಡಿ ಕೆಮ್ಮು ಎಲ್ಲ ಇವಾಗ ಚಳಿಗಾಲ ಅಲ್ವಾ, ಎಲ್ಲರಿಗೂ ಬರ್ತಾ ಇದೆ. ಅದಕ್ಕೋಸ್ಕರ ನಾವು ಅದು ಕಡಿಮೆ ಮಾಡೋಕ್ಕೋಸ್ಕರ ನಾವು ಮನೆಯಲ್ಲೇ ಚಿಕ್ಕದಾಗೆ ನಾವು ಒಂದು ಟಾನಿಕ್ ರೆಡಿ ಮಾಡ್ತಾ ಇದ್ದೀವಿ ಎಲ್ಲರಿಗೋಸ್ಕರ. ಇದರಿಂದ ತುಂಬ ಉಪಯೋಗ ಇದೆ. ನಮಗೆ ಹಾಸ್ಪಿಟ್ಲಿಗೆಲ್ಲ ಹೋಗೋದು ಬೇಕಾಗಿಲ್ಲ. ನಾವು ಡೈಲಿ 3 ಟೈಮ್ಸ್ ಒಂದು 5 ಡೇಸ್ ಕುಡಿದ್ರೆ ಸಾಕು, ಕಡಿಮೆ ಆಗುತ್ತೆ. ಈಗ ಮಾಡೋ ವಿಧಾನ ಹೆಂಗೆ ಅಂತ ನಾವು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಅದಕ್ಕೆ ಬೇಕಾಗಿರೋ ಸಾಮಾನು: ಶುಗರು ಒಂದು 4 ಸ್ಪೂನಷ್ಟು, ಸ್ವಲ್ಪ ಒಂದು ಏಲಕ್ಕಿ, ಚಕ್ಕೆ, ಲವಂಗ, ಸ್ವಲ್ಪ ತುಳಸಿ, ಇನ್ನೊಂದು ರಾಮ್ ತುಳಸಿ, ಪಲಾವ್ ಎಲೆ, ಸ್ವಲ್ಪ ಅರಿಶಿಣ, ಮೆಣಸು, ದೊಡ್ಡ ಪತ್ರೆ ಎಲೆ, ಸ್ವಲ್ಪ ಜಿಂಜರು, ಇಲ್ಲಾಂದರೆ ನಾವು ಶುಂಠಿನೂ ತಗೋಬೋದು. ಈಗ ಮಾಡೋ ವಿಧಾನ ಹೆಂಗೆ ಅಂತ ನಿಮ್ಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಮುಂದುಗ ಗ್ಯಾಸ್ ಅಂಟಿಸ್ಕೊಂಡು ಒಂದು ಪಾತ್ರೆ ಇಟ್ಕೊಂಡೆ, ಅದಕ್ಕೆ ಒಂದು 4 ಸ್ಪೂನಷ್ಟು ಶುಗರ್ ಹಾಕ್ಕೋಬೇಕು. ಇದು ಶುಗರು ಕಡಿಮೆ ಉರಿಯಲ್ಲಿ ಕರೋರಿಗೆ ಅದನ್ನು ಒಂದು ಬಿಡಬೇಕು. ಅದ್ರಿಗೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೋಬೇಕು. ಇದನ್ನು ಚೆನ್ನಾಗಿ ಕುದಿಯೋವರೆಗೆ ಒಂದು 5 ಮಿನಿಟ್ಸ್ ಬಿಡೋಣ. ನೋಡಿ, ಇವಾಗ 5 ಮಿನಿಟ್ಸ್ ಆಗಿದೆ, ಚೆನ್ನಾಗಿ ಬಾಯ್ಲ್ ಆಗಿದೆ ಅಲ್ವಾ. ಇವಾಗ ಒಂದು ಸ್ವಲ್ಪ ಚಕ್ಕೆ, ಸ್ವಲ್ಪ ಜಿಂಜರು ಚಿಕ್ಕ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ಕೋಬೇಕು. ಸ್ವಲ್ಪ ಏಲಕ್ಕಿ ಹಾಕ್ಕೊಂಡಿದ್ದೀನಿ, ಒಂದು ಲವಂಗ ಒಂದು 4-5 ಹಾಕ್ಕೋಬೇಕು. ಇದು ಪಲಾವ್ ಎಲೆ ತಗೊತಾ ಇದ್ದೀನಿ, 1-2 ಹಾಕ್ಬೇಕು. ಅದ್ರಿಗೆ ಸ್ವಲ್ಪ ಅರಿಶಿಣ ಹಾಕ್ಕೋಬೇಕು. ತುಳಸಿ ಒಂದು 10 ಎಲೆ ಅಷ್ಟು ಹಾಕ್ಕೊತೀವಿ. ರಾಮ್ ತುಳಸಿ ಅದನ್ನು ಒಂದು 10 ಎಲೆ ತಗೋಬೇಕು. ದೊಡ್ಡ ಪತ್ರೆ ಎಲೆ ತಗೊಳ್ತಾ ಇದ್ದೀನಿ, ಒಂದು 3. ಇದನ್ನೆಲ್ಲ ಚೆನ್ನಾಗೆ ನಮಗೆ ಈಗ ಒಂದು ಗ್ಲಾಸ್ ನೀರು ಇರಿದೆಯಲ್ಲ, ಅದು ನಮಗೆ ಅರ್ಧ ಗ್ಲಾಸ್ ಬರೋಷ್ಟುವರೆಗೆ ಚೆನ್ನಾಗಿ ಒಂದು 5 or 10 ಮಿನಿಟ್ಸ್ ಚೆನ್ನಾಗಿ ಕುದಿಬೇಕು. ಅದ್ರಿಗೆ ಒಂದು ಸ್ವಲ್ಪ ಮೆಣಸು ಹಾಕ್ಕೊಂಡಿದ್ದೀನಿ, ಒಂದು 10 ನೋಡಿ. ಇವಾಗ ಒಂದು ಗ್ಲಾಸ್ ಇರೋದು ಅರ್ಧ ಗ್ಲಾಸ್ ಅಷ್ಟು ಬಂದಿದೆ, ಇವಾಗ ರೆಡಿ ಆಗಿದೆ. ಇದನ್ನು ಇವಾಗ ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ಕಪ್ಪಲ್ಲಿ ಸೋದಿಸ್ಕೊಳ್ಳೋಣ. ನಾನಿವಾಗ ಒಂದು 3 ದಿವಸ ಆಗೋಷ್ಟು ರೆಡಿ ಮಾಡ್ಕೊಂಡಿದ್ದೀವಿ. ನಾವು ಬೇಕಂದರೆ ಜಾಸ್ತಿ ಬೇಕಂದರೆ ನಾವು ಸ್ವಲ್ಪ ವಾಟರ್ ಜಾಸ್ತಿ ಹಾಕ್ಬಿಟ್ಟಿದ್ರು ನಾವು ಕ್ವಾಂಟಿಟಿ ಜಾಸ್ತಿನೂ ಮಾಡ್ಕೋಬೋದು. ನೋಡಿ, ಈ ಟಾನಿಕ್ ಚಿಕ್ಕ ಮಕ್ಕಳಿಗಾದರೆ ಒಂದು 2 ಸ್ಪೂನು, ದೊಡ್ಡವರಾದರೆ ಒಂದು 3 ಸ್ಪೂನ್ ಕುಡಿದ್ರೆ ಕೆಮ್ಮು ನೆಗಡಿ ಕಫ ಎಲ್ಲ ಕಮ್ಮಿ ಆಗುತ್ತೆ. ನಮಗೆ ಒಂದು 5 ಡೇಸಲ್ಲೇ ನಮಗೆ. ನೀವು ಒಂದು ಸಾರಿ ಮನೇಲಿ ಟ್ರೈ ಮಾಡಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಎಲ್ಲರಿಗೆ ಧನ್ಯವಾದಗಳು.